संस्था आणि शेतकऱ्यांच्या हितासाठी आमदार सवदी आणि कागे यांच्या नेतृत्वाखाली ए बी निंबाळकलच्या उमेदवारांना निवडून द्या. अन्नप्पा निंबाळ. अथणीचे आमदार लक्ष्मण सवदी व कागवाडचे आमदार राजू कागे यांच्या मार्गदर्शनाखाली खेळेगाव प्राथमिक कृषी पत्तीन सहकारी संस्थेच्या मंडळाच्या निवडणुकीत निंबाळा गटाचे पॅनल नक्कीच विजयी होईल असे अन्नप्पा निंबाळ यांनी सांगितले. कागवड मतदारसंघातील खेळेगाव सहकारी संस्था निवडणुकीसाठी बसवेश्वर मंदिरासमोर ते बोलत होते. खेळेगाव प्राथमिक कृषी पत्तीन सहकारी संस्थेची आर्थिक प्रगती माझ्या अध्यक्षपदाच्या काळात शिगेला पोहोचली आहे. ही सहकारी संस्था 1958 मध्ये सुरू झाली. मी 1999 पासून आतापर्यंत आमदार लक्ष्मण सवदी आणि राजू कागे यांच्या मार्गदर्शनाखाली संचालक व अध्यक्ष म्हणून काम करून संस्थेला अधिक उंचीवर नेले आहे. वर्ष अखेरीस 0% व्याजदराने परतफेडीच्या वेळी लक्ष्मण सावदी व राजू कागे हे कर्जाची एकूण रक्कम भरून शेतकऱ्यांची आर्थिक सोय करत असल्याचे त्यांनी सांगितले. सहकारी संस्थेच्या इतिहासात माझ्या कार्यकाळात 1,33,37,000 अधिक निव्वळ नफा मिळवून सभासदांना 19% लाभांश वाटप करण्यात आला आहे. 2017-18 मध्ये सभासदांची संख्या 1,811 वाढून 2,228 झाली आणि भागभांडवल 75,89,000 वाढून 1,72,00,000 झाले. 2017-18 मध्ये तत्कालीन प्रशासकीय मंडळाने 863 शेतकरी सभासदांना 3,13,00,000 रुपयांचे कर्ज वाटप केले होते. माझ्या कार्यकाळात 1,070 शेतकरी सभासदांना 6,64,00,000 रुपयांचे कर्ज आणि 2017-18 मध्ये फक्त 8 सभासदांना 20,50,000 रुपयांचे दुय्यम कर्ज, 41 सभासदांना 1,38,00,000 रुपयांचे कर्ज वाटप केले आहे. 2017-18 मध्ये 2,50,00,000 हमी कर्ज वाटप करण्यात आले, मात्र माझ्या कार्यकाळात 3,44,00,000 हमी कर्ज वाटप करण्यात आले. 2017-18 मध्ये स्वयंअर्थसहाय्यित संस्थांना केवळ 57,000 कर्ज वाटप करण्यात आले होते. माझ्या 2022-23 कार्यकाळात 29,50,000 कर्ज वाटप करून कृषी सहकारी संस्थेला प्रगतीच्या मार्गावर नेले आहे. पांडेगाव गावात 8,00,000 रुपये आणि खेळेगाव गावात 31,46,000 रुपये खर्च करून संस्थेने गोदाम बांधले आहे. अथणीचे आमदार लक्ष्मण सवदी व कागवाडचे आमदार राजू कागे यांच्या मार्गदर्शनाखाली या निवडणुकीत आमच्या गटातून राखीव जातीच्या मतदारसंघातून लढलेले बसप्पा रामा कोळी यांची बिनविरोध निवड होऊन आम्हाला बळ मिळाले आहे. सामान्य कर्जदार संघातून अण्णप्पा निंबाळा, आप्पासाहेब वाघमोडे, गुरुपाद अलीकट्टी, दत्तात्रेय पाटील, संजय उमरे, तर कर्जदार महिला राखीव संघातून आशा देवनगोळ, चंपाव्वा शिवपूजी, कर्जदार मागास वर्गीब मतदारसंघातून सुभाष बागली, कर्जदार अनुसूचित जाती मतदारसंघातून सुभाष आठवले, कर्जदार मागास वर्गीय मतदारसंघातून शहाजी पुजारी आणि सुलाबाई गुरुवा यांनी बिनकर्ज मतदारसंघातून निवडणूक लढवली आहे. शेतकरी सभासदांनी आपले मत आमच्या गटाच्या उमेदवारांना द्यावे असे ते म्हणाले. नम विरोधी मित्र इद्दाग 12-13 राग एमटी साल 20,00,000 ಕೊಟ್ಟಿದ್ರು ಮಾಡಿದ್ರು. ನಾನು ಇವತ್ತು 1,00,000 37,00,000 ರೂಪಾಯಿ ನಮ್ಮ ಸಾಲ ಕೊಟ್ಟಿದ್ರು. ನಾನು ಕಳೆದ 5 ವರ್ಷಕ್ಕಿಂತ ಮುಂಚೆ ನಮ್ಮ ವಿರೋಧಿ ಮಿತ್ರ ಇದ್ರು, ಸಂಸ್ಥೆ ಚೇರ್ಮನ್ ಆಗಲಿ ಸಂಸ್ಥೆ ಡೈರೆಕ್ಟರ್ ಆಗಲಿ, ಅವರಿದ್ದಾಗ 1.5 ಕೋಟಿ ರೂಪಾಯಿ ಪಿಗ್ಮಿ ಸಾಲ ಇತ್ತು. ಇವತ್ತು ನಾನು 3.5 ಕೋಟಿ ರೂಪಾಯಿ ಪಿಗ್ಮಿ ಸಾಲ ಕೊಟ್ಟಿದ್ರು. ಒಟ್ಟಾರೆ ಅವರಿದ್ದಾಗ ಫಾಯ್ದಾ 44,00,000 ರೂಪಾಯಿ ಅವರು ಫಾಯ್ದಾ ಮಾಡಿದ್ರು, ಲಾಭ ಮಾಡಿದ್ರು ಸೊಸೈಟಿಗೆ. ನಾನು ಮಾಡಿದ್ದೀನಿ 1,37,00,000 ರೂಪಾಯಿ ಮೇಲ್ಪಟ್ಟು ಫಾಯ್ದಾ ಮಾಡಿದ್ರು 5 ವರ್ಷದಾಗ. ಹೀಗಾಗಿ ನಮ್ಮ ಎಲ್ಲ ರೈತರಿಗೆ ಸಾಲ ಸೌಲಭ್ಯ ಯಾರಿಗೆ ಒಬ್ಬರಿಗೇನೆ ಪಕ್ಷಪಾತನದ ಒಬ್ಬರಿಗೆ ಇಲ್ಲ ಅಂತೇಳಿ ಸಾಲ ತಗೊಂಡು ಇಲ್ಲಿ ತನಕ ತಿರುಗಿ ಕಳಿಸಿರು.
ಇದರಿಂದ ನಮ್ಮ ಕಡೆಗಾವದಾಗಲಿ ಪಂಡೆಗಾವ ಕೋತವಾಡ ಎಲ್ಲಾ ರೈತರು ನಮ್ಮ ಮೇಲೆ ವಿಶ್ವಾಸ ಇತ್ತು ಇಲ್ಲಿ ತನ ನಮಗೆ ಆಸತವರು ಈ ಮುಂದಿನ ದಿನಮಾನದಾಗ ನಮ್ಮ ಪೆನ್ನರ ಆಸ ಕೊಡ್ತಾರೆ ಅಂತ ಹೇಳಿ ನಾನು ಗಂಟಾಗಶ 100ಕ್ಕೆ 101% ಹೇಳ್ತಾರೆ ನಮ್ಮ ಪೆನ್ನಲದಾಗ ಜನರಲ್ ಒಳಗರೆ ನಮ್ಮ ಉಮ್ರೆ ಅಂತ ಹೇಳಿದ್ದಾರೆ ಸಂಜೀವ್ ಉಮ್ರೆ ಎರಡನೇದ ದತ್ತಾತ್ರೇಯ ಪಾಟೀಲ್ ಇದ್ದಾರೆ ಮುಂದೆ ಸುಭಾಷ್ ಬಗಲೆ ಅಂತ ಹೇಳಿ ಬೀದಾಗ ಇದ್ದಾರೆ ಅಪ್ಪ ಸಾಬ್ ವಾಗ್ಮಡೆ ಅಂತ ಹೇಳಿದ್ದಾರೆ ನಮ್ಮ ಗುರುಪಾದ ಹಳ್ಳಿಕಟ್ಟಿ ರಾಜು ಹಳ್ಳಿಕಟ್ಟಿ ಇದ್ದಾರೆ ಆಮೇಲೆ ಶಾಜಿ ಪೂಜಾರಿ ಇದ್ದಾರೆ ಆಮೇಲೆ ಮಹಿಳಾದಾಗ್ರಿ ನಮ್ಮ ಆಶಾ ದೇವಾನ್ಗಳು ಇದ್ದಾರೆ ಚಂಪೋ ಶಿವಪೂಜಿ ಇದ್ದಾರೆ ಆಮೇಲೆ ನಮಗೆ ಈಗಾಗಲೇ ಒಂದು ಸೀಟ್ ನಮ್ಮದ ಎಸ್ ಟಿ ಒಳಗೆ ಒಂದು ಸೀಟ್ ಬೀನೂರದಾಗ ಆರಿಸಿ ಬಂದದೆ ಸರ್ ಸೊ ಮುಂದೆ ಒಂದು ಇದ್ರ ಒಳಗೆ ನಮ್ಮದು ಬಿಗರ್ ಕರ್ದೊಳಗೆ ಸರ್ ಅಂದ್ರೆ ಸಾಲೇತರ ಒಳಗೆ ಸುಲಾಬಾಯಿ ಗೌರವತ್ರ ಅವ್ರದ್ದು ಸರ್ ಹಿಂಗೆ ಟೋಟಲ್ 12 ನಮ್ಮ ಸೀಟ್ ಒಳಗೆ ಒಂದು ಸೀಟ್ ಈಗಾಗಲೇ ನಮ್ಮದು ಅವಿರೋಧವಾಗಿ ಆಯ್ಕೆ ಆಗಿದೆ ಸರ್ ಇನ್ನು 11 ಸೀಟ್ಗೆ ನನ್ನ ಇಡೀ ಎಲ್ಲ ರೈತರು ಆಗಲಿ ನಮ್ಮ ಮತದಾರ ಆಗಲಿ ಎಲ್ಲರೂ ಆಶೀರ್ವಾದ ಮಾಡಿ ಆರಿಸ್ತಾರೆ ಅನ್ನೋದು ನನಗೆ ಆತ್ಮವಿಶ್ವಾಸ ಇತ್ತು प्रचाराला उपस्थित असलेले महादेव होनगोळ म्हणाले की संस्थेच्या विकासाची जबाबदारी असलेल्या अण्णप्पा निंबाळ गटाच्या उमेदवारांना मतदान करण्याची विनंती केली सर ಅವರಿಗೆ ನಮಸ್ಕಾರ 2022 23ನೇ ಸಾಲಿನ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಎಲೆಕ್ಷನ್ ಚುನಾವಣೆ ಇರುವುದು 6ನೇ ತಾರೀಕು ಅವರಿಗೆ ಈಗ ಅಣ್ಣಪ್ಪ ನಿಂಬಾಳ ಅವರು ಈ ಸೊಸೈಟಿನ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಾರೆ ಅಂತ ನಾವು ಎಲ್ಲರೂ ವಿಶ್ವಾಸಿದೆ ಎಲ್ಲರಿಗೂ ಹಾಗೂ ಹಿಂದಿನ 5 ವರ್ಷನೂ ಅವರು ನಮಗೆ ಸಂಪೂರ್ಣವಾದ ಎಲ್ಲ ರೈತರಿಗೂ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ಮುಂದೂ ಅವರು ನಮ್ಮನ್ನು ಚೆನ್ನಾಗಿ ಎಲ್ಲರಿಗೂ ಸಹಕಾರ ಎಲ್ಲ ಮಾಡಲಿ ಅಂತ ನಾವು ಕೇಳ್ಕೊತೀವಿ ಸಚಿನ್ ಬಾಗ್ಲಿ ಮಣಾಲೆ ಕಿ अण्णप्पा निंबळा पॅनेलचे सर्वच उमेदवार निवडणूक जिंकू नयेत म्हणून विरोधी गट जादूटोणा छेडछाडीसारख्या अनैतिक कामात गुंतला आहे अशा विरोधकांना निवडणुकीत योग्य धडा शिकवला पाहिजे पराभवाच्या भीतीने विरोधी पॅनेल हतबल झाले असून समाजाच्या उत्कर्षासाठी शेतकऱ्यांच्या समृद्धीसाठी एबी निंबळा पॅनेलच्या सर्व उमेदवारांना अधिकाधिक मते देऊन विजयी करण्याचे आवाहन केले ನಾನು ಕೆಳಗಾವ ಒಂದು ಕೆಳಗಾವದ ಸಚಿನ್ ಬಗಲಿ ಅಂತ ನಾನು ಈ ಇಲೆಕ್ಷನ್ ಮುಖಾಂತರ ಎಲ್ಲ ಜನರಿಗೆ ಹೇಳೋದೇನೆಂದ್ರೆ ನಮ್ಮಲ್ಲಿ ಬಿ ಕೆ ಪಿ ಎಸ್ ಇಲೆಕ್ಷನ್ ಸ್ಟಾರ್ಟ್ ಆಗಿದೆ ಈ ಇಲೆಕ್ಷನ್ ಮುಖಾಂತರ ನಾನು ಎಲ್ಲರಿಗೂ ಹೇಳೋದಂತಂದ್ರೆ ಶ್ರೀ ಲಕ್ಷ್ಮಣನ ಸೌದಿ ರಾಜಣ್ಣಕ್ಕಾಗಿ ನೇತೃತ್ವದಾಗ ಎ ಬಿ ನಿಂಬಾಳ ಅವರ ನೇತೃತ್ವದಲ್ಲಿ ನಾವು ಇಲೆಕ್ಷನ್ ಮಾಡಲಿದ್ದೀವಿ ನಮ್ಮ ಇಲೆಕ್ಷನ್ದಾಗ ನಾವು 11 ಜನ ಅಭ್ಯರ್ಥಿಗಳನ್ನು ಇಲ್ಲಿ ಇಲೆಕ್ಷನ್ ಕ್ಯಾಂಡಿಡೇಟ್ ಆಗಿ ನೇಮಕ ಮಾಡಿದ್ದೀವಿ ನಾನು ಇದರ ಮುಖಾಂತರ ನಾ ಜನರಿಗೆ ಏನು ಹೇಳೋದೈತಂದ್ರೆ ನಮ್ಮ ಊರಾಗಿನ ಜನರ ಪಾಂಡೆಗಾವ ಕೋತಳಿ ಜನರು ಯಾರೂ ಹೆದರೋದು ಏನೂ ಅವಶ್ಯಕತೆ ಇಲ್ಲ 100ಕ್ಕೆ 101% ಅಭಿವೃದ್ಧಿ ಕೆಲಸ ಮಾಡ್ಯಾರೋ ಅಭಿವೃದ್ಧಿ ಕೆಲಸ ನೋಡಿ ಜನರು ಇವರಿಗೆ ಮತ ಕೊಟ್ಟ ಪ್ರಚಂಡ ಬಹುಮತದಿಂದ ಆರಿಸ್ತಿರ್ತಾರೆ ವಿರೋಧಿಗಳು ಒಂದು ಏನು ಅಲೆ ಹಬ್ಬಿಸಲ್ತಾರೆ ಅಂದ್ರೆ ಅವ್ರು ಓಟ್ ತೆಗೆದಿದ್ರು ನಾವು ಓಟ್ ತಂದೆವು ಯಾರು ಓಟು ಯಾರೂ ತೆಗಿಲಕ್ಕೆ ಸಾಧ್ಯಿಲ್ಲ ಇದು ಗೌರ್ಮೆಂಟ್ದಿಂದ ಬಂದ ನಿಯಮ ಐತಿ ಯಾಕಂದ್ರೆ ಇದ್ರಾಗ ನಮ್ಮಲ್ಲಿನೂ ನಮ್ಮ ಮನೆಯಾಗೂ ಊಟ ಹೋಗ್ಯಾವ ಯಾಕಂದ್ರೆ ಅವರು ಹೋಗಿರ್ಕಿಲ್ಲ ಗೌರ್ಮೆಂಟ್ದಿಂದ ಬಂದ ನಿಯಮ ಪ್ರಕಾರ ನಿಯಮ ಏನೈತಿ ಕಾನೂನು ಎಲ್ಲರಿಗೂ ಒಂದು ಮತ್ತು ಇದ್ರಾಗ ಹೋದ 5 ವರ್ಷದಾಗ ನಮ್ಮ ಇವರೇನು ಪಿ ಕೆ ಪಿ ಎಸ್ದಾಗಿದ್ದಿರಲ್ಲ ಇವರು ಒಳ್ಳೆಯ ಕೆಲಸ ಮಾಡ್ಯಾರು ಇದರಿಂದ ಯಾವ ರೈತರಿಗೆ ದವಾಖಾನೆಗಾಗಲಿ ಸಣ್ಣ ಪುಟ್ಟ ವ್ಯಾಪಾರದವರಿಗೆ ಸಾಲಾಗಲಿ ಬಿಸ್ನೆಸ್ ಸಾಲಾಗಲಿ ಬೆಳೆಸಾಲಾಗಲಿ ಎಲ್ಲ ಹೆಚ್ಚಿನ ಪ್ರಮಾಣದಾಗ ಕೊಟ್ಟ ಎಲ್ಲ ಜನರಿಗೆ ಒಳ್ಳೆಯ ಒಂದು ಸಾಲ ಕೊಟ್ಟಮ್ಯಾಗ ಅವ್ರಿಗೆ ಒಂದು ಒಳ್ಳೆಯ ಚಲೋ ಅವ್ರ ಬಿಸ್ನೆಸ್ ಸ್ಟಾರ್ಟ್ ಆಗೈತಿ ಮತ್ತು ಇದರಿಂದ ಸಂಸ್ಥೆಗೂ ಲಾಭ ಆಗೈತಿ ವಿರೋಧ ಪಾರ್ಟಿ ಅವರಿಗೆ ನಾ ಏನು ಹೇಳೋದೈತಂದ್ರೆ ಆದ್ಯ ಘಟನೆ ಇದಕ್ಕೆ ಮೊದಲು ನೀವು ಮಾಡಿದ್ದ ಜನರು ನೋಡ್ಯಾರ ಈ 5 ವರ್ಷದೊಳಗೆ ಅವಧಿ ನೋಡಿ ಈಗ ಜನರ ಅವರಿಗೆ ಒಳ್ಳೆಯ ಒಂದು ಪ್ರಚಂಡ ಬಹುಮತದಿಂದ ಮತ ಕೊಟ್ಟು ಆರಿಸ್ತಿರಲಿ ಮತ್ತು ಜನರನ್ನ ಅವರ ಮರಳು ಮಾಡಾಕೊಂಡಾರ ಯಾಕಂದ್ರೆ ಇಲ್ಲಿ ಜನರದ ನಮ್ಮ ಪೆನಲ್ದ ಜನರದ ಹೆಚ್ಚಿನ ಆಶೀರ್ವಾದ ಐತಿ 100ಕ್ಕೆ 101% ಆಶೀರ್ವಾದ ಐತಿ ಕಿಳೆಗಾವ ಪಾಂಡೆಗಾವ ಕೋತೋಡಿ ಮೂರು ಯಾಕಂದ್ರೆ ಇವು ಎರಡು ಊರು ನಮ್ಮ ಕಿಳೆಗಾವ ಪಿ ಕೆ ಪಿ ಎಸ್ ಬರ್ತಾವ್ರಿ ಎಲ್ಲ ಜನರಿಗೆ ನಾ ಹೇಳೋದು ಒಂದ ಅಂದ್ರೆ ಯಾವ ಕಾಟಾಚಾರ ವಾಮಾಚಾರ ಸುಳ್ಳು ಹಾವಳಿಗೆ ಯಾರೂ ತಲೆ ಕೊಡಬೇಡ್ರಿ ನಿಮ್ಮ ಓಟಿಗೆ ನೀವು ಮಾಲಕರದರಿ ಹೆದರಬೇಡ್ರಿ ಯಾರಿಗೆ ಒಳ್ಳೆಯ ವ್ಯಕ್ತಿ ಓಟ್ ಮಾಡಿರಿ ಯಾಕಂದರೆ ಈಗ ರೈತರಿಗೆ ಯಾರು ನಿಮಗೆ ಹೆಚ್ಚಿನವಾಗಿ ಲೋನ್ ಮಾಡಿಸ್ಕೊಟ್ಟಾರೋ ಯಾವತ್ತೂ ನಿಮ್ಮ ರಾತ್ರಿ ಹಗಲಾಗಲಿ ನಿಮ್ಮ ಸಂಬಂಧ ದುಡ್ದಾರೋ ಅಂಥ ಪೆನಲ್ಗೆ ನೀವು ಓಟ್ ಹಾಕ್ರಿ ಈಗ ನಮ್ಮದು ಎಲ್ಲ ಜನರ ಅಭಿಪ್ರಾಯ ಒಂದೈತೆ ರೀ 100ಕ್ಕೆ 101% ಎ ಬಿ ನಿಂಬಾಳ ಅವ್ರ ಪೆನಲ ಪ್ರಚಂಡ ಬಹುಮತದಿಂದ ಎಲ್ಲ ಕ್ಯಾಂಡಿಡೇಟು ಆರಿಸಿ ಬರ್ತಾವ್ರಿ ಇದರಿಂದ ವಾಮಾಚಾರ ಅಂದ್ರಲ್ರಿ
ವಾಮಾಚಾರ ಏನು ಈಗಾಗಲೇ ಏನು ಮಾಡಿದ್ದು ಏನಾದರೂ ಆಧಾರ ಇದನ್ನ ಐತ್ರಿ ಸರ್? ವಾಮಾಚಾರ ಮಾಡಿದ್ದ ನಮ್ಮ ಕಡೆ ಒಂದು ಆಧಾರ ಐತ್ರಿ, ಇದು ನೋಡ್ರಿ ಸರ್. ಈ ವಾಮಾಚಾರ ಯಾವ್ದ್ರಗೋಸ್ಕರ ಇದು? ಇಲೆಕ್ಷನ್ದಾಗ ನಮ್ಮಲ್ಲಿ ನಿಂತ ಅಭ್ಯರ್ಥಿಗಳು ಮುಂದೆ ಯಾವ ಪೆನಲ್ ಅಭ್ಯರ್ಥಿಗಳು? ನಮ್ಮ ವಿರೋಧಿ ಪಾರ್ಟಿಗಳು ನಮ್ಮ ಅಭ್ಯರ್ಥಿಗಳನ್ನು ಕಟ್ಟಿ ಹಾಕಲು ಮತ್ತು ಜನರ ಸೆಳೆತ ನಮ್ಮ ಪಾರ್ಟಿ ಪೆನಲ್ ಕಚ್ಚಿದೆ ರೀ. ಆ ಜನರ ಸೆಳೆತವನ್ನು ಕಟ್ಟಿ ಹಾಕಿಸ್ಕೊಂಡು ಜನರ ತಲೆಯಲ್ಲಿ ಬೇರೆ ಒಂದು ಹಾದಿ ಬರಬೇಕು. ಯಾಕಂದ್ರೆ ಈ ಮನುಷ್ಯ ಇವ್ ಕೆಟ್ಟದನಪ್ಪ, ಇವ್ ಓಟಗಿಬಾರ್ದು ಅಂತೇಳಿ ಒಂದು ಹಾದಿ ಬರಬೇಕಂತೇಳಿ ಅವರ ಇಂಥವ ವಾಮಾಚಾರ, ನಿಂಬೆಕಾಯಿ, ಕಾಟಾಚಾರ, ಹೋಮ ಇಂಥದಕ್ಕೆ ಹೆಚ್ಚಿನ ವಶೀಕರಣ ಕಟ್ಟಿ ಹಾಕೋದು ಇಂಥದ್ದು ಮಾಡತ್ತಾರೋ, ಇದಕ್ಕೆ ಯಾರೂ ತಲೆ ಕೊಡಬೇಡ್ರಿ. ಎಲ್ಲ ನಮ್ಮ ಕಿಳೆಗಾವ ಪಾಂಡೆಗಾವ ಕೋತೋಡಿ ಜನರು ಯಾರಿಗೂ ಹೆದರದ ಅವಶ್ಯಕತೆ ಇಲ್ಲ. ಶ್ರೀ ಬಸವೇಶ್ವರ ಆಶೀರ್ವಾದದಿಂದ ನಮ್ಮ ಪೆನಲ 100% ಬರ್ತೈತಿ. ಯಾಕಂದರೆ ಎಲ್ಲ ರೈತರಿಗೆ ನಮ್ಮ ಪೆನಲ್ದವರು ಚಲೋ ಒಳ್ಳೆ ಕೆಲಸ ಮಾಡ್ಯಾರು, ಮತ್ತು ಯಾರಿಗೂ ಹೆದರು ಅವಶ್ಯಕತೆ ಇಲ್ಲ. ನಿಮ್ಮ ಮತವನ್ನು ನೀವು ಆರಾಮ್ಸಿ ನಿಮ್ಮ ಚಲೋ ವ್ಯಕ್ತಿಗೆ ಹಾಕ್ರಿ. ಮತ್ತು ನಮ್ಮ ಈ ಲಕ್ಷ್ಮಣ ಸವದಿ ರಾಜಕಾಗಿ ನೇತೃತ್ವದಲ್ಲಿ ನಾವೇನು ಪೆನಲ್ ಮಾಡಿದ್ದೀವಿ ಎ ಬಿ ನಿಂಬಾಳ್ ಅವ್ರದ್ದು, ಈ ಎಲ್ಲ ನಮ್ಮ ಕ್ಯಾಂಡಿಡೇಟ್ನ ಪ್ರಚಂಡ ಬಹುಮತದಿಂದ ಆರಿಸ್ಕೊಡ್ರಿ. ಮುಂದಿನ ನಿಮ್ಮ 5 ವರ್ಷ ನಿಮ್ಮ ಸರ್ವಾಂಗೀಣ ನಿಮ್ಮ ಯಾವ ಆಶೀರ್ವಾದ ನಿಮ್ಮ ಕೆಲಸಗಳನ್ನ ಮಾಡ್ಲಿಕ್ಕೆ ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು ನಿಮ್ಮ ಕಡೆ ಹೆಚ್ಚಿನ ಒಲವು ಕೊಟ್ಟು ಓಡಿ ಮಾಡ್ತಾರೆ ಅಂತೇಳಿ ನಾನು ಒಂದು 4 ಮಾತು ಮುಗಿಸ್ತೇನೆ. पंच न्यूज साठी खेळगाव हुन्न बसवराज तारगाळे।